ಅನ್ಸ್ಯಾಟಿಸ್ಫೈಡ್ ಮೇಲೆ ತುಂಬ ಬೇಜಾರಾಗಿದ್ದೀನಿ. ಸ್ವಿಮ್ಮಿಂಗ್ ಅಲೋ ಇಲ್ಲ ಅಂತ ಹೇಳ್ತಿದ್ದಾರೆ. ಅಯ್ಯಪ್ಪ, ಯಾವನು ಮೆಟ್ಲು ಮಾಡಿರೋನು ಸಿಕ್ಕಾಪಟ್ಟೆ ದಪ್ಪ ಮಾಡಿಬಿಟ್ಟವನೆ. ಹತ್ತಕ್ಕೆ ಹೆಲೋ ಗಾಯ್ಸ್, ಒಂದು ಅದ್ಭುತವಾದ ಟ್ರೆಕ್ಕಿಂಗ್ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋನ ಸ್ಯಾಟಿಸ್ಫ್ಯಾಕ್ಷನ್ ನಿಮ್ಮದು ಕೊನೆಯಲ್ಲಿದೆ. ಸೊ ಆದ್ದರಿಂದ ವಿಡಿಯೋನ ಕೊನೆವರೆಗೂ ನೋಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ಆಲ್ ಯುವರ್ ಸಪೋರ್ಟ್. ಲೆಟ್ಸ್ ಸ್ಟಾರ್ಟ್ ದ ವಿಡಿಯೋ. Hello guys, I welcome you all to another new vlog. Today is the best ಅಂತಂದರೆ because this is a cooling day, because we are at the waterfall ಅಂತಂದರೆ this is one of the highest visited tourist spot in Thailand. ಬ್ಯಾಂಕಾಕಿಂದ ನೀವು ಈಸಿಯಾಗಿ ಬರ್ಬೋದು ಇಲ್ಲಿಗೆ. ಎಲ್ಲ ಥರ ಬಸ್ ಫೆಸಿಲಿಟಿ ಇದೆ, ಎವ್ರಿಥಿಂಗ್ ಈಸ್ ಗುಡ್. ದಿಸ್ ಫಾಲ್ಸ್ ಇಸ್ ನೇಮ್ಡ್ ಆಸ್ ಎರವಾನ್ ವಾಟರ್ ಫಾಲ್ಸ್. ಮತ್ತು ಇದು ಎರವಾನ್ ನ್ಯಾಷನಲ್ ಪಾರ್ಕು ಕೂಡ. ಎರವಾನ್ ಅಂತಂದರೆ ಥೈ ಲ್ಯಾಂಗ್ವೇಜಲ್ಲಿ ಇಟ್ ಈಸ್ ಐರಾವತ, ಇಂದ್ರನ ವಾಹನ ಐರಾವತ. ಅದನ್ನು ಒಂದು ನ್ಯಾಷನಲ್ ಪಾರ್ಕಾಗಿ ಮಾಡಿದ್ದಾರೆ. ಬಿಕಾಸ್ ಇಲ್ಲಿ ಸ್ಪೆಷಲಿ ಅಂತಂದರೆ ದ ವಾಟರ್ ಫಾಲ್ ಇಸ್ ಅ ಬ್ಲೂ ವಾಟರ್ ಫಾಲ್. ಭಾಳ ಅದ್ಭುತವಾಗಿರುತ್ತೆ ನೋಡೋಕ್ಕೆ. ಐ ವಿಲ್ ಶೋ ಯು ದ ವಾಟರ್ ಫಾಲ್ ಲೇಟರ್. ಬಟ್ ಲೆಟ್ಸ್ ಸ್ಟಾರ್ಟ್ ಆ ಜರ್ನಿ. ಟ್ರೆಕ್ಕಿಂಗು ಕೂಡ ಮಾಡ್ಬೋದು. ದೇ ಹ್ಯಾವ್ ಎರವಾನ್ ನ್ಯಾಷನಲ್ ಪಾರ್ಕ್. ಬನ್ನಿ ಒಳಗೆ ಹೋಗೋಣ. ಇದು ಈ ನ್ಯಾಷನಲ್ ಪಾರ್ಕ್ನ ಎಂಟ್ರೆನ್ಸ್. ಮತ್ತು ನಮ್ಗೆ ಬೇಕಾಗಿರೋ ಇನ್ಫಾರ್ಮೇಷನ್ ಇಲ್ಲಿ ಕೊಡ್ತಾರೆ. ಮ್ಯಾಪ್ಸ್ ಇಲ್ಲಿರುತ್ತೆ. ಯಾವ್ಯಾವ ಸ್ಟೇಜಸ್ಸು ಲೆವೆಲ್ಸಲ್ಲಿ ವಾಟರ್ ಫಾಲ್ ಇದೆ, ಎಷ್ಟು ದೂರ ಇದೆ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಇಲ್ಲಿ ಸಿಗುತ್ತೆ. ಬನ್ನಿ ಒಳಗೆ ಹೋಗ್ತಾ ನೋಡೋಣ. ಇದು ನೋಡ್ತಾ ಇರ್ಬೋದು, ಸುತ್ತ ತುಂಬ ಹಸಿರಿನಿಂದ ತುಂಬಿದೆ. ಪೂರ್ತಿ ಒಂದು ಫಾರೆಸ್ಟ್ ಅಂದರೆ ಹೇಗಿರಬೇಕು, ಫಾರೆಸ್ಟ್ ಏರಿಯಾ ಅಂದರೆ ಆ ಒಂದು ಐಡಿಯಾ ನಮಗೆ ಕೊಡುತ್ತೆ ಇದು ಈ ವಾಕು. ಅಷ್ಟು ಚೆನ್ನಾಗಿದೆ. ಅನುಭವಿಸ್ತಾ ಮುಂದಕ್ಕೆ ನಡೀತಾ ಹೋಗೋಣ ಬನ್ನಿ. ಇಟ್ಸ್ ವೆರಿ ಗುಡ್. ನನ್ನ ಪ್ರಕಾರ ಆ ಕಡೆ ಈ ಕಡೆಯಿಂದ ಯಾರೂ ಇಲ್ಲ, ನೋ ಟ್ರಾಫಿಕ್, ನೋ ಡಿಸ್ಟರ್ಬೆನ್ಸ್, ಯಾರು ಹೇಳಂಗಿಲ್ಲ. ಪೀಸ್ಫುಲ್ಲಾಗಿ ನಡ್ಕೊಂಡು ಹೋಗ್ತಾ ಇರ್ಬೋದು. ದಟ್ ಈಸ್ ದ ಬೆಸ್ಟ್ ಪಾರ್ಟ್ ಆಫ್ ದಿಸ್ ಟ್ರೆಕ್ಕಿಂಗ್ ವ್ಲಾಗ್. I think it will be amazing for me. We are almost getting near to the first checkpoint. ವಾಟರ್ಫಾಲ್ಸ್ಗೆ ಸೌಂಡ್ ಕೇಳಿಸ್ತಿರ್ಬೋದು ನಿಮಗೆ. We are so close. The roaring sound of the water is almost hearable. I think we are quite near. ತುಂಬ ಚೆನ್ನಾಗಿತ್ತು ವಾಕು. ಸೇಮ್ ಒಳ್ಳೆ ಮೌಂಟೇನ್ ಟ್ರೆಕ್ಕಿಂಗ್ ವಾಕ್ದೇ ಫೀಲ್ ಕೊಡುತ್ತೆ. There is no much difference. If you have babies, ಮಕ್ಕಳು ಎಲ್ಲರೂ ಕರ್ಕೊಂಬರ್ಬೋದು. It's quite good. You can see here. Seven steps. I think we have it's proven that we have 7 steps. Almost all the 7. I'll completely cover all the 7. Let's move on. ನಮ್ಮ ವಾಟರ್ಫಾಲ್ ಜರ್ನಿ ಇವಾಗ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ದಟ್ ಈಸ್ ಎಂಟ್ರಿ ಫಾರ್ ದ ನ್ಯಾಷನಲ್ ಪಾರ್ಕ್ ಆ್ಯಂಡ್ ದಿಸ್ ಈಸ್ ದಿ ಎರವಾನ್ ವಾಟರ್ಫಾಲ್ ಆ್ಯಕ್ಚುಯಲ್ ಸ್ಟಾರ್ಟಿಂಗ್ ಪಾಯಿಂಟು. ದಿಸ್ ಇಸ್ ದಿ ಎರವಾನ್ ವಾಟರ್ಫಾಲ್. ನಾವು ಇಲ್ಲಿಂದ ಹೀಗೆ ಕಂಟಿನ್ಯೂ ಮಾಡ್ಕೊತಾ ಹೋದರೆ ಯು ಕ್ಯಾನ್ ಆಲ್ಮೋಸ್ಟ್ ಸಿ ದ ವಾಟರು ನಾವು ಎಕ್ಸ್ಪೆಕ್ಟ್ ಮಾಡೋದಂಗಿಲ್ಲ. ಇಟ್ ಈಸ್ ಅ ಲಿಟಲ್ ಬ್ರೌನ್ ಮಡ್ಡಿ ಕಲರು, ಬಟ್ ಐ ಥಿಂಕ್ ಇಟ್ಸ್ ಕ್ವೈಟ್ ಗುಡ್. ಮೇಲೆ ಹೋಗ್ತಾ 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 ಫುಲ್ ಕ್ಲಿಯರ್ ಆಗುತ್ತೆ ಅನಿಸುತ್ತೆ. ಇದೆ ರೋಡಿಂಗ್ ವಾಟರ್ ಫಾಲ್ಸ್ ತುಂಬ ಚಿಕ್ಕದಿದೆ, ಬಟ್ ಇಟ್ಸ್ ಕ್ವೈಟ್ ಗುಡ್. ಹತ್ರ ಕೂತ್ಕೊಂಡ್ರೆ ತಣ್ಣಗೆ ಇರೋದಿಲ್ಲ, ನೀರು ಹೊಡಿಯೋದಲ್ಲ, ಅದು ಭಾಳ ಚೆನ್ನಾಗಿದೆ. ಓಕೆ, ಗೊತ್ತಾಗ
ಗುಡ್ ಟ್ರೆಕ್ಕಿಂಗ್ ಎಕ್ಸ್ಪೀರಿಯೆನ್ಸು. ನಡೆಯೋಕ್ಕೆ ದಾರಿ ಈಸಿಯಾಗಿ ಮಾಡಿದ್ದಾರೆ, ಬಟ್ ಆದರೆ ಫುಲ್ಲಿ ಕವರ್ಡ್ ಬೈ ಟ್ರೀಸ್ ಆ್ಯಂಡ್ ಫಾರೆಸ್ಟ್ ಥರನೇ ಫೀಲಿಂಗು. ನಡ್ಕೊಂಡು ಹೋಗ್ತಾರೆ, ಒಬ್ಬನೇ ಎಲ್ಲ ಕಾಡುಗಳು ನಡ್ಕೊಂಡು ಹೋಗ್ತಿದ್ದೀನಿ ಅನ್ನೋ ಥರ ಅನಿಸುತ್ತೆ. ಬಟ್ ಇಟ್ಸ್ ಕ್ವೈಟ್ ಗುಡ್. ಸ್ಟೆಪ್ಸು ಅಷ್ಟೇ ತುಂಬ ಸ್ಟೀಪ್ ಆಗಿದೆ ಕೆಲವು ಕಡೆ. ಇದು ನೋಡ್ಬೇಕು ನೀವು, ಅಯ್ಯೋಯಪ್ಪ ಇಷ್ಟೊಂದು ಸ್ಟೀಪ್ ಆಗಿದೆಯಾ ಅನಿಸುತ್ತೆ ಇಲ್ಲಿ. ಯಪ್ಪ, ಬಟ್ ಫಾರೆಸ್ಟ್ ಎಕ್ಸ್ಪೀರಿಯೆನ್ಸ್ ಅಂತೂ ಕೊಡ್ತಾ ಇದೆ, ಟ್ರೆಕ್ಕಿಂಗ್ ಎಕ್ಸ್ಪೀರಿಯೆನ್ಸ್ ಕೊಡ್ತಾ ಇದೆ. ಇನ್ನು ನಾವು ಇಲ್ಲೇ ಇದ್ದೀವಿ. ವಿ ಹ್ಯಾವ್ ಟು ಗೋ ಟಿಲ್ ಟಾಪ್ ದೇರ್. ಓ ಮೈ ಗಾಡ್, ಲೆಟ್ಸ್ ಮೂವ್ ಆನ್. ಅಯ್ಯಪ್ಪ, ಯಾವನು ಮೆಟ್ಲು ಮಾಡಿರೋವನು ಸಿಕ್ಕಾಪಟ್ಟೆ ದಪ್ಪ ಮಾಡಿಬಿಟ್ಟವನೆ. ಅಯ್ಯೋ, ಹತ್ತಕ್ಕೆ ಕಾಲು ನೋಯ್ತಾ ಇದೆ. ಎಷ್ಟು ಆನಂದವಾಗಿ ಪೀಸ್ಫುಲ್ಲಾಗಿ ಹಸಿರು ತುಂಬಿದ ದಾರಿಗಳ ಮಧ್ಯೆ ದಾರಿ ಮಾಡಿಕೊಂಡು ನೀರು ಎಷ್ಟು ಚೆನ್ನಾಗಿ ಹರಿತಾ ಇದೆ ನೋಡಿ, ವಾಟರ್ಫಾಲು. ಅದನ್ನು ಈ ತುಂಬಿದ ಹಸಿರು ಮಧ್ಯೆ ನೋಡೋದೇ ಒಂಥರ ಆನಂದ. ಸುತ್ತಲೂ ಸೂರ್ಯನ ಕಿರಣ ನೆರಳಕ್ಕೆ ತಾಕಕ್ಕೆ ಬಿಡ್ದಿರೋಷ್ಟು ಹಸಿರು ಕವಿದಿದೆ. ಎಲ್ಲೋ ಕಷ್ಟದಲ್ಲಿ ಸೂರ್ಯದೇವ ಬಂದು ನೆಲ ಮುಟ್ತಿದ್ದಾನೆ. ಮತ್ತು ಹಾಲಿನ ಅಭಿಷೇಕ ಮಾಡ್ತಿರೋಂತಹ ಪ್ರತಿಬಿಂಬ ಹೋಲುವಂಥ ವಾಟರ್ಫಾಲ್. ಇದನ್ನು ಆ ಬಂಡೆ ಮೇಲೆ ನೀರು ಹೋಗ್ತಾ ಇದ್ದಾರೆ, ಅದು ಹಾಲೇ ಹರಿಸ್ತಾ ಇದ್ದಾರೆ ಅನ್ನೋ ಥರನೇ ಇದೆ. ನೀರು ಸ್ವಲ್ಪ ಬ್ಲೂ ಇಲ್ಲ ಅನ್ನೋದು ಬಿಟ್ಟರೆ ಬೇರೆ ಎಲ್ಲ ವಂಡರ್ಫುಲ್ ಆಗಿದೆ. ಲೆಟ್ಸ್ ಕಂಟಿನ್ಯೂ ಆ ಜರ್ನಿ. ನಾವೀಗ ಆಲ್ರೆಡಿ ಲೆವೆಲ್ 5 ರೀಚ್ ಆಗಾಯಿತು. ಅದೃಷ್ಟಕ್ಕೆ ಒಂದು ಪಕ್ಷಿ ನೋಡಿದ್ದೀವಿ. ತುಂಬ ಸುಸ್ತಾಗಿ ಹೋಗಿದ್ದೀನಿ, ಬಟ್ ದ ಟ್ರೆಕ್ಕಿಂಗ್ ಪಾರ್ಟ್ ಈಸ್ ಗುಡ್, ರಿಯಲಿ ಗುಡ್. ಒಂದು ಒಳ್ಳೆ ಫೀಲ್ ಕೊಡ್ತಾ ಇದೆ. ಈ ಲೆವೆಲ್ 5 ನಮಗೆ ಆ ಸ್ಟೇಜ್ ದಾಟಿ ಮುಂದಕ್ಕೆ ಬಂದಾಗ ವಾಟರ್ಫಾಲ್ ಕಾಣಿಸುತ್ತೆ. ಆ ವಾಟರ್ಫಾಲ್ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತಂದರೆ ಅದನ್ನು ಅನ್ಡಿಸ್ಕ್ರೈಬಲ್. ಅದಕ್ಕೆ ಮಾಡಿರೋ ದಾರಿನೂ ಅಷ್ಟೇ ನೋಡಿ, ಸೂರ್ಯನ ಕಿರಣ ಎಲ್ಲೋ ಕಷ್ಟದಲ್ಲಿ ನೆಲಕ್ಕೆ ಬೀಳ್ತಾ ಇದೆ ಅನ್ನೋ ಥರ ಇದೆ. ಬಂಡೆಗಳ ಮಧ್ಯೆ ಕೊರೆದು ದಾರಿ ಮಾಡಿದ್ದಾರೆ. ಅದರ ಮಧ್ಯೆ ಎಲ್ಲ ನಾವು ನಿಲ್ಸ್ಕೊಂಡು ಈ ವುಡನ್ ಫ್ಲೋರ್ ಭಾಳ ಸ್ಲಿಪ್ರಿ ಆಗಿರುತ್ತೆ. ವಿ ಶುಡ್ ಬಿ ವೆರಿ ಕೇರ್ಫುಲ್ ಬಿಕಾಸ್ ಭಾಳ ಡೀಪ್ ಇದೆ, ನೀರು ಹರಿತಾ ಇರೋದು, ಮಳೆ ಬಂದಿರೋದ್ರಿಂದ ನೀರು ಫೋರ್ಸ್ ಇದೆ. ಆದ್ದರಿಂದ ವಿ ಶುಡ್ ಬಿ ವೆರಿ ಕೇರ್ಫುಲ್. ಒಂಚೂರು ಸ್ಲಿಪ್ಪಾಗಿ ನಾವು ನೀರೊಳಗೆ ಬಿದ್ದುಬಿಟ್ರೆ ಇಟ್ ವಿಲ್ ಬಿ ವೆರಿ ಹಾರ್ಡ್ ಕಮ್ಮಿಂಗ್ ಬ್ಯಾಕ್ ಆಗಲಿ, ಮತ್ತು ಆ ನೀರಲ್ಲಿ ಅದನ್ನು ನಮ್ಗೆ ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ಆಚೆ ಬರೋದಾಗಲಿ ಇಟ್ ವಿಲ್ ಬಿ ವೆರಿ ಹಾರ್ಡ್. ನೋಡಿ, ಈಗ ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ. ಇಲ್ಲೆಲ್ಲ ನಾವು ಸ್ವಿಮ್ ಮಾಡ್ಬೋದು, ನೀರಲ್ಲಿ ಆಟ ಆಡ್ಬೋದು ಅನ್ನೋದನ್ನು ನೆನೆಸ್ಕೊಂಡ್ರೇ ಎಷ್ಟು ಒಂಥರ ಖುಷಿ ಆಗುತ್ತೆ ಅಂತಂದರೆ, ಅದು ಈ ಬಿಸಿಲಿಗೆ ಹತ್ಕೊಂಡ್ಬಂದಿರೋದಕ್ಕೂ ಅದಕ್ಕೂ ವೆರಿ ಸ್ಯಾಟಿಸ್ಫೈಯಿಂಗ್ ಫೀಲಿಂಗ್. ಬಟ್ ಆದರೆ ಮುಂದಕ್ಕೆ ಕಂಟಿನ್ಯೂ ಮಾಡೋಣ. ದಾರಿ ನೋಡಿ ಎಷ್ಟು ಇಕ್ಕಟ್ಟಾದ ದಾರಿ ಇದೆ, ಎಷ್ಟು ಕಡ್ದಾದ ದಾರಿ ಇದೆ. ಮಳೆ ಬಂದು ಆ ಮಣ್ಣೆಲ್ಲ ತುಂಬ ಜಾರ ಥರ ಇದೆ. ಚೂರು ಸ್ಲಿಪ್ ಆದ್ರೂ ವಿಲ್ ಡೈರೆಕ್ಟ್ಲಿ ಗೋ ಟು ದ ಬಾಟಮ್. ಭಾಳ ಕೇರ್ಫುಲ್ಲಾಗಿ ಹೋಗ್ಬೇಕು ನಾವು. ಅಯ್ಯಪ್ಪ, ಬಿದ್ದೆ. ಸದ್ಯ ಬಚಾವ್. ಹಾವುಗಳ ಥರ ಹರಿದಿರೋ ಬುಡ ನೋಡಿ, ಮರದ ಬುಡಗಳು ಹೆಂಗೆ ಒಂಥರ ಸಡನ್ನಾಗಿ ನೋಡಿದ್ರೆ ಭಯ ಬೀಳೋ ಥರನೇ ಅನಿಸುತ್ತೆ. ಬಟ್ ಅದೆಲ್ಲ ಒಂಥರ ಹೊಸ ಥರ ಎಕ್ಸ್ಪೀರಿಯನ್ಸ್. ಸೊ ನಾವೀಗ ಲೆವೆಲ್ 5 ಕಂಪ್ಲೀಟ್ ಮಾಡೋ ಸ್ಟೇಜಿಗೆ ಬಂದಿದ್ದೀವಿ. ಲೆವೆಲ್ 6 ಎಂಟ್ರಿ ಆಗಬೇಕು. ಲೆಟ್ಸ್ ಕಂಟಿನ್ಯೂ. The toughest parts of the trekking starts from here.
ಜಾಗ ತುಂಬ ಕಡ್ದಾಗಿದೆ, ತುಂಬ ಇಕ್ಕಟ್ಟು, ತುಂಬ ತಿರುವುಗಳಿದ್ದಾವೆ ಮತ್ತು ತುಂಬ ಜೇಡ, ಸ್ಪೈಡರ್ ವೆಬ್ ಎವ್ರಿವೇರ್. ರೋಡು ಅಷ್ಟೇ ತುಂಬ ಸ್ಲಿಪ್ರಿ ಆಗಿದೆ. ಅಲ್ಲಿ ಶೋ ಯು ದಿ ಪಾತ್ ಹೇಗಿದೆ ಅಂತ. ದಿಸ್ ಈಸ್ ದ ಪಾತ್. ತುಂಬ ಎಷ್ಟು ಕಡ್ದಾಗಿದೆ ನಡೆಯೋಕ್ಕೆ ಅಂತಂದರೆ ತುಂಬ ಸ್ಲಿಪ್ರಿ ಇದೆ. ಈ ಥರ ನಾನು ಎಲ್ಲಿ ನೋಡಿದ್ದೆ ಅಂತಂದರೆ ಮಾದಪ್ಪನ ಬೆಟ್ಟಕ್ಕೆ ಹೋದಾಗ MMLಸ್ಗೆ ಹೋದಾಗ ಗುಂಜುಮಲೆಗೆ ಹೋಗಿದ್ವಿ. ಗುಂಜುಮಲೆಗೆ ಹೋದಾಗ ನಾನು ಈ ಥರದ್ದೊಂದು ನೋಡಿದ್ದೆ. ಈ ಥರ ನಡೆಯೋಕ್ಕೆ ಸಿಗುತ್ತೆ ಅಲ್ಲಿ, ಬಿಕಾಸ್ ಇಟ್ ಈಸ್ ನಾಟ್ ಕಂಪ್ಲೀಟ್ಲಿ ಕಮರ್ಷಿಯಲೈಸ್ಡ್. ಇನ್ನು ನಾಗಮಲೆ ಥರ ಮುರಿದು ಬಿದ್ದ ಮರ ಇಲ್ಲ, ಇವರೇ ಮುರಿದಾಕಿದ್ರೆ ಹೆಂಗೋ ಪರವಾಗಿಲ್ಲ. ರೋಡ್ ಇಲ್ಲಿಂದ ಸ್ವಲ್ಪ ಈಸಿಯಾಗಿದೆ. ಗುಡ್. Shit. We come to the best part, waterfalls. ಪಳ ಅಂತ ಮಿಂಚ್ತಾ ಇದೆ ನೀರು. ಲೆಕ್ಕ ಹಾಕೊಳ್ಳಿ, ಈಗಲೇ ಇಷ್ಟು ಚೆನ್ನಾಗಿದೆ. ಬಟ್ ಇನ್ನು ಇದು ಬ್ಲೂ ವಾಟರ್ ಆಗಿದ್ರೆ ಇನ್ನು ಎಷ್ಟು ಅದ್ಭುತವಾಗಿರ್ತಿದೆ ನೋಡೋಕ್ಕೆ ಅಂತ, ಮತ್ತು ಎಂಜಾಯ್ ಮಾಡೋದಕ್ಕೆ. ಬಟ್ ಐ ಆಮ್ ವೆರಿ ಅನ್ಸ್ಯಾಟಿಸ್ಫೈಡ್, ಮತ್ತು ತುಂಬ ಬೇಜಾರಾಗಿದ್ದೀನಿ. ಸ್ವಿಮ್ಮಿಂಗ್ ಅಲೋ ಇಲ್ಲ ಅಂತ ಹೇಳ್ತಿದ್ದಾರೆ. ದಿಸ್ ಫಾರ್ ಇಷ್ಟು ದೂರ ನಾನು ಬಂದಿದ್ದೆ ಸ್ವಿಮ್ ಮಾಡೋಕ್ಕೆ, ಅದೇ ಅಲೋ ಇಲ್ಲ ಅಂತ ಹೇಳ್ತಾರೆ. ಮತ್ತು ನೀರು ಬ್ಲೂ ಆಗಿರುತ್ತೆ ಅಂತ ಅನ್ಕೊಂಡು ನಾನು ಬಂದೆ. ಇಲ್ಲಿ ನೋಡಿದ್ರೆ ಬ್ರೌನ್ ಆಗಿದೆ. ಓಕೆ, ಕಂಟಿನ್ಯೂ ಮಾಡೋಣ. ಲೆವೆಲ್ 5 ವಾಟರ್ಫಾಲ್ ಕಂಪ್ಲೀಟ್ ಮಾಡಿ ಆಯಿತು. ನಾವು ಇವಾಗ ಮುಂದಕ್ಕೆ ಹಾಗೇ ಸಾಗ್ತಾ ಹೋಗೋಣ. ಇಕ್ಕಟ್ಟಾದ ದಾರಿಯಲ್ಲಿ ಆದ ಮಳೆ ಈಗ ನಿಜವಾಗ್ಲೂ ಸ್ವಲ್ಪ ಹನಿ ಶುರು ಆಗಿದೆ. ರೋಡು ಭಾಳ ಸ್ಲಿಪ್ರಿ ಇದೆ, ಆದ್ದರಿಂದ ನೋಡ್ಕೊಂಡು ಕೇರ್ಫುಲ್ಲಾಗಿ ಹತ್ತಬೇಕು. ಬಿಕಾಸ್ ಒಂಚೂರು ಕಾಲು ಉಳುಕ್ಸ್ಕೊಂಡ್ಬಿಟ್ರೆ ದೇರ್ ಈಸ್ ನೋ ಒನ್ ಟು ಹೆಲ್ಪ್ ಅದರ್ ದ್ಯಾನ್ ಟೂರಿಸ್ಟ್. ನಾವು ಯಾರಾದ್ರೂ ಟೂರಿಸ್ಟ್ಗೆ ಹೆಲ್ಪ್ ತಗೋಬೇಕು ಅಂಥ ಪರಿಸ್ಥಿತಿ ಬಂದುಬಿಡುತ್ತೆ. ಇಲ್ಲ ಅಂತಂದರೆ ಯಾರಿಗಾರು ಇನ್ಫಾರ್ಮ್ ಮಾಡಿ, ಅವರು ಕೆಳಗಡೆ ಅಥಾರಿಟಿಗೆ ಇನ್ಫಾರ್ಮ್ ಮಾಡಿ ಅವ್ರು ಬಂದು ನಮಗೆ ಕರ್ಕೊಂಡು ಹೋಗೋಂಥ ಪರಿಸ್ಥಿತಿ ಬರುತ್ತೆ. ಸೊ ವಿ ಹ್ಯಾವ್ ಟು ಬಿ ವೆರಿ ಕೇರ್ಫುಲ್ ಇಂಥ ಜಾಗದಲ್ಲಿ. ನೀವು ನೋಡ್ತಾ ಇರ್ಬೋದು ದಾರಿ ಯಾವ ಥರ ಇದೆ ಅಂತಂದರೆ, ನಾವು ಯಾವುದೋ ಅನ್ನೋನ್ ಕಾಡೊಳಗೆ ಹೋಗಿದ್ದೀವಿ ಅನ್ನೋ ಥರ ಇದೆ. ಬಟ್ ಆದರೆ ದಿಸ್ ಇಸ್ ದಿ ರೆಗ್ಯುಲರ್ ವಿಸಿಟೆಡ್ ಟೂರಿಸ್ಟ್ ಸ್ಪಾಟ್, ಹೈಯೆಸ್ಟ್ ವಿಸಿಟೆಡ್ ಟೂರಿಸ್ಟ್ ಸ್ಪಾಟ್ ಇದು. ಅದು ಈ ಥರ ಇಟ್ಕೊಂಡಿರೋದಕ್ಕೆ ಅದರ ನ್ಯಾಚುರಲಿಟಿ ಇನ್ನೂ ಹಂಗೆ ಇದೆ ಅದರಲ್ಲಿ. We have already reached the 6th waterfall level, which is also amazing. ಆದರೆ ಆ ಪಾಯಿಂಟ್ಗೆ ಹೋಗೋಕ್ಕೆ ನಾವು ತಿರ್ಗಿ ಇದ್ರ ಮೇಲೆ ವುಡನ್ ಪ್ಲ್ಯಾಂಕ್ ಮೇಲೆ ಹೋಗಬೇಕು. ಭಾಳ ಕೇರ್ಫುಲ್ ಆಗಿರಬೇಕು. ಶೂ ಎಲ್ಲ ಮಡ್ಡಿ ಆಗಿರುತ್ತೆ, ಆಮೇಲೆ ನೀರು ಬಿದ್ದಿರುತ್ತೆ ವುಡನ್ ಟ್ರ್ಯಾಕ್ ಮೇಲೆ. ಯು ಶುಡ್ ಬಿ ವೆರಿ ಕೇರ್ಫುಲ್. ವಿ ಮೇಡ್ ಎ ವೆರಿ ಗುಡ್ ಫ್ರೆಂಡ್. ಅಲ್ಲಿ ಒಬ್ಬರು ಅಲ್ಲಿ ಕಾಣಿಸ್ತಿದಾರಲ್ಲ, ಅವ್ರು ನನ್ನ ಫ್ರೆಂಡು. ಅವ್ರಿಗೆ ನಾನು ನೀರು ಬ್ರೌನ್ ಆಗಿದೆ ಅಂತ ಹೇಳಿದ್ದೀನಿ, ಅದಕ್ಕೆ ಅವ್ರು ನನಗೆ ಅಡ್ವೈಸ್ ಮಾಡ್ತಿದ್ದಾರೆ. It's not what I expected. The waterfall is amazing and this is one of the tallest trees ನಾನು ಇಲ್ಲಿವರೆಗೂ ಈ ಬೆಟ್ಟ ಹತ್ತಿರವರೆಗೂ ನೋಡಿರೋದು. ಮತ್ತು ಬಿಗ್ಗೆಸ್ಟ್ ಟ್ರೀ ಎಷ್ಟು ಹ್ಯೂಜ್ ಆಗಿ ಬೆಳೆದು ನಿಂತಿದೆ ಮೇಲವರೆಗೂ. ಒಂದು ಚೂರು ಬುಡ ನೀರಿಂದ ಸರಳ ಆಯಿತು ಕ್ರ್ಯಾಶ್ ಆಯಿತು ಅಂತಂದರೆ ವಿಲ್ ಗೋ ಡೌನ್. ಬಟ್ ವಿ ಹ್ಯಾವ್ ಟು ಬಿ ಕೇರ್ಫುಲ್. ಇದು ಘಾಟ್ ಹಾಕಿರೋದು ಒಂದೇ ಒಂದು ಮರದ ಪೀಸು, ಇದರ ಘಾಟ್ ಹಾಕಿರೋದು. ಈ ಸ್ಟ್ರಾಂಗೆಸ್ಟ್ ಬ್ರಿಡ್ಜ್ನ ಕ್ರಾಸ್ ಮಾಡ್ಕೊಂಡು ನಾವು ಮುಂದೆ ಬಂದಮೇಲೆ
we have completed the 6th step of the Erawan waterfall. ಇದು ಮುಗಿಸ್ಕೊಂಡು ನಾವೀಗ we are going to the top. ಬಟ್ ಆದರೆ ಈ ವ್ಯೂ ನೋಡಿ, ಈ ವಾಟರ್ಫಾಲ್ ವ್ಯೂ ಮಾತ್ರ ಎಷ್ಟು ಬ್ಯೂಟಿಫುಲ್ ಆಗಿದೆ. ಅದಾದಮೇಲೆ ವಿ ಹ್ಯಾವ್ ದಿಸ್ ವುಡನ್ ರ್ಯಾಂಪ್. ಇದ್ರ ಮೇಲೆ ನಾವು ಹತ್ಕೊಂಡು ಮೇಲಕ್ಕೆ ಹೋದರೆ ವಿ ವಿಲ್ ಆಲ್ಮೋಸ್ಟ್ ಬಿ ವೆರಿ ಕ್ಲೋಸ್ ಟು ದಿ ಸ್ಟೆಪ್ ನಂಬರ್ 7, ವಿಚ್ ಇಸ್ ದ ಫೈನಲ್ ಆ್ಯಂಡ್ ದಿ awaited step of the Erawan waterfall. ಎಲ್ಲ ಪರಿಶ್ರಮ ಆದಮೇಲೆ ಫೈನಲಿ ಆಲ್ಮೋಸ್ಟ್ ರೀಚ್ ದ ಟಾಪ್. ಇಲ್ಲಿಂದ ನೋಡೋದಕ್ಕೆ ಮಾತ್ರ ಕ್ವೈಟ್ ಗುಡ್, ತುಂಬ ಚೆನ್ನಾಗಿದೆ, ತುಂಬ ತಣ್ಣಗೆ ಅನಿಸುತ್ತೆ, ತುಂಬ ಅಮೇಝಿಂಗು. ಐ ವಿಲ್ ಶೋ ಯು ದ ವ್ಯೂ. It is so satisfying. Even though the water is not blue, the view is amazing and the feel is amazing. Worthful ಅನ್ನಿಸ್ತು ಕೊನೆಯಲ್ಲಿ ಫೈನಲ್ ಆಗಿ ಇಷ್ಟು ದೂರ ಬಂದಿದ್ದು. Amazing, amazing, amazing experience. The waterfalls are so high. It's good. You should come and see it. When it is blue, I recommend. ಎಲ್ಲ ಬ್ಲೂ ಆಗಿದ್ದಾಗ ಬನ್ನಿ, ಚೆಕ್ ಮಾಡಿ ವೆಬ್ಸೈಟಲ್ಲಿ ಬ್ಲೂ ಆಗಿದ್ದಾಗ ಬನ್ನಿ. ಓಕೆ, ದಟ್ಸ್ ಆಲ್. ಹ್ಯಾಪಿ ಎಂಡಿಂಗ್. ಸಿ ಯು ಆಲ್ ಗೈಸ್ in the next vlog.